ಇವತ್ತು ನಾನು ನಿಮಗೆ ನನ್ನ ಇನ್ಸ್ಟ್ರಕ್ಟರ್ ರೇಟಿಂಗಿನ ಇಂಟೆನ್ಸ್ ಮೂಮೆಂಟ್ ನ ಶೇರ್ ಮಾಡಲಿದ್ದೇನೆ. ಇಂಟರ್ವ್ಯೂನಲ್ಲಿ ನನಗೆ RC ಮೋಡ್ ಬಗ್ಗೆ ಕ್ವಶನ್ ಮಾಡಲಾಗಿತ್ತು. ಫಸ್ಟ್ ಟೈಮ್ ಕೇಳಿದಾಗ ನನಗಿದು ತುಂಬಾ ಸುಲಭ ಅಂತ ಅನಿಸ್ತು. ಬಟ್ ದ ವೇ ದೇ ಫ್ರೇಮ್ ದ ಕ್ವಶನ್ ನನ್ನ ಕಂಪ್ಲೀಟ್ಲಿ ಬ್ಲಾಂಕ್ ಮಾಡಿಬಿಡ್ತು. ಸೊ ಲೆಟ್ಸ್ ಡಿಕೋಡ್ ದಿಸ್ ಟುಗೆದರ್. ಈ RC ಮೋಡ್ ಅಂದ್ರೆ ಏನು, ಆ ಕಂಟ್ರೋಲ್ ಸ್ಟಿಕ್ಗಳ ಫಂಕ್ಷನ್ಸ್ಗಳೇನು, ಹಾಗೆ ನಾ ಕರೆಕ್ಟ್ ಆಗಿ ಆನ್ಸರ್ ಮಾಡಿದ್ನಾ ಅಥವಾ ಇಲ್ವಾ, ಇದನ್ನ ಕೊನೆವರೆಗೂ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಡ್ರೋನಿನ RC ಮೋಡ್ ಅಂದ್ರೆ ಒಂದು ಸ್ಟಿಕ್ ಲೇಔಟ್ ಆಗಿರುತ್ತೆ. ಈ ಸ್ಟಿಕ್ಗಳ ಮುಖಾಂತರನೇ ನಿಮ್ಮ ಡ್ರೋನ್ ಆಪರೇಷನ್ ನಡೆಸಲಾಗುತ್ತೆ. ಈ RCಗಳಲ್ಲಿ 4 ಮೇನ್ ಮೋಡ್ಸ್ ಗಳಿವೆ. ಬಟ್ ಮೋಡ್ 1 ಹಾಗೂ ಮೋಡ್ 2 ತುಂಬಾ ಪಾಪ್ಯುಲಾರಿಟಿ ಹೊಂದಿದೆ, ಹಾಗೂ ಇತರೆ 2 ಮೋಡ್ಸ್ ಗಳು ಅಷ್ಟೊಂದು ಪಾಪ್ಯುಲಾರಿಟಿ ಹೊಂದಿಲ್ಲ. ಮೋಡ್ 1 ಅಲ್ಲಿ ರೈಟ್ ಸ್ಟಿಕ್ ಥ್ರಾಟಲ್ ಹಾಗೂ ರೋಲ್ ನ ಡಿಫೈನ್ ಮಾಡುತ್ತೆ, ಹಾಗೂ ಲೆಫ್ಟ್ ಸ್ಟಿಕ್ ಪಿಚ್ ಪ್ಲಸ್ ಯಾನ ಡಿಫೈನ್ ಮಾಡುತ್ತೆ. ಕೆಲವೊಬ್ರು ಈ ಮೋಡ್ ಆಫ್ ಕಂಟ್ರೋಲಿಗೆ ಯೂಸ್ ಟು ಆಗಿದ್ದಾರೆ, ಬಟ್ ಫಾರ್ ದ ಬಿಗಿನರ್ ಇಟ್ಸ್ ಕ್ವೈಟ್ ಕನ್ಫ್ಯೂಸಿಂಗ್. Mode 2 is most popular worldwide. Right stick pitch plus roll, left stick throttle plus yana ಡಿಫೈನ್ ಮಾಡುತ್ತೆ. ಈ ಕಂಟ್ರೋಲ್ ಲೇಔಟ್ ಒಂದು ರಿಯಲ್ ಏರ್ಕ್ರಾಫ್ಟ್ ಮಾಡೆಲ್ ರೀತಿಯೇ ಇದೆ. ಹಲವಾರು ಡ್ರೋನ್ ಕಂಪನಿಗಳು ಲೈಕ್ DGCA ಹಾಗೂ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಸ್ಗಳು ಮೋಡ್ 2 ನ ಡಿಫಾಲ್ಟ್ ಆಗಿ ಯೂಸ್ ಮಾಡ್ತಾರೆ. ಮೋಡ್ 3 ಹಾಗೂ 4 ನ ಕಂಟ್ರೋಲ್ ಸಿಸ್ಟಮ್ ಕ್ವೈಟ್ ಸಿಮಿಲರ್ ಆಗಿವೆ. ನಿಮ್ಗೊಂದು ಸ್ಪೆಸಿಫಿಕ್ ರೀಸನ್ ಇದ್ರೆ ಮಾತ್ರ ಈ ಮೋಡ್ 3 ಹಾಗೂ 4 ನ ನೀವು ಯೂಸ್ ಮಾಡ್ತೀರಾ. ನೀವು ಈ ಇಂಡಸ್ಟ್ರಿಗೆ ಹೊಸಬರಾಗಿದ್ರೆ ಮೋಡ್ 2 ಮುಖಾಂತರ ಸ್ಟಾರ್ಟ್ ಮಾಡಿ. ನಿಮಗೆ ಸುಲಭವಾಗಿ ಟ್ಯುಟೋರಿಯಲ್ಸ್ ಲಭ್ಯವಾಗುತ್ತೆ, ಹಾಗೂ ಹೆಚ್ಚಿನ ಟ್ರೈನರ್ಸ್ ಈ ಮೋಡ್ ನ ಯೂಸ್ ಮಾಡ್ತಾರೆ. ಬಟ್ ಇಫ್ ಯು ಫ್ಲೈಯಿಂಗ್ ಅನದರ್ ಮೋಡ್ ಕಂಫರ್ಟಬಲಿ, ನೋ ವರೀಸ್. ಆಕ್ಚುಲಿ ಏನ್ ಮ್ಯಾಟರ್ ಆಗೋದಂದ್ರೆ ನಿಮ್ಮ ಮಸಲ್ ಮೆಮೊರಿ ಹಾಗೂ ನಿಮ್ಮ ಕನ್ಸಿಸ್ಟೆಂಟ್ ಪ್ರಾಕ್ಟೀಸ್. ಓಕೆ, ನನ್ನ ಇಂಟರ್ವ್ಯೂ ಅಲ್ಲಿ ಅವ್ರು ಏನ್ ಕೇಳಿದ್ರಂದ್ರೆ, ವೈ ಈಸ್ ಮೋಡ್ 2 ಯೂಸ್ಡ್ more than any other RC modes? After a pause, I said, drone in a mode 2 control ಒಂದು ರಿಯಲ್ ಏರ್ಕ್ರಾಫ್ಟ್ ಕಂಟ್ರೋಲ್ ತರನೇ ಇದೆ. ರೈಟ್ ಸ್ಟಿಕ್ ಪಿಚ್ ಅಂಡ್ ರೋಲ್ ಜಸ್ಟ್ ಲೈಕ್ ಯಾಕ್, ಹಾಗೂ ಲೆಫ್ಟ್ ಸ್ಟಿಕ್ ನ ಥ್ರಾಟಲ್ ಜಸ್ಟ್ ಲೈಕ್ ಅ ಥ್ರಾಟಲ್ ಕ್ವಾಡ್ರೆಂಟ್. ಇದು ಪೈಲಟ್ಸ್ ಗಳಿಗೆ ನ್ಯಾಚುರಲ್ ಫೀಲ್ ಕೊಡುತ್ತೆ, ಹಾಗೂ ಇದು ಡ್ರೋನ್ಸ್, ಸಿಮ್ಯುಲೇಟರ್ಸ್ ಹಾಗೂ ಟ್ರೈನಿಂಗ್ ವಿಡಿಯೋಸ್ಗಳಲ್ಲಿ ಡಿಫಾಲ್ಟ್ ಆಗಿರೋದ್ರಿಂದ ಹೆಚ್ಚಿನ ಜನರು ಮೋಡ್ 2 ಇಂದ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಯೆಸ್, ದಿಸ್ ವಾಸ್ ದ ರೈಟ್ ಆನ್ಸರ್. If you found this helpful, trust me, this is just the beginning. ನಾವು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಫ್ರೀ ಆಗಿ ಡ್ರೋನ್ ಗ್ರೌಂಡ್ ಕ್ಲಾಸಸ್ ನ ಶುರು ಮಾಡಿದ್ದೇವೆ. ಇದ್ರ ಮುಖಾಂತರ ಇಂಡಸ್ಟ್ರಿಯ ರೂಲ್ಸ್, ರೆಗ್ಯುಲೇಷನ್ಸ್, ಏರ್ ಸ್ಪೇಸ್, ವೆದರ್ ಹಾಗೂ ರಿಯಲ್ ವರ್ಲ್ಡ್ ನ ಫ್ಲೈಯಿಂಗ್ ಟಿಪ್ಸ್ ನ ಪ್ರೊವೈಡ್ ಮಾಡಲಿದ್ದೇವೆ. ಸೊ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಿಕಾಸ್ ಪ್ರತಿಯೊಂದು ವಿಡಿಯೋ ಡ್ರೋನ್ ವರ್ಲ್ಡಿನ ಒಂದು ಮಿನಿ ಕ್ಲಾಸ್ ರೂಮ್ ಆಗಿರುತ್ತೆ. Drop your comments below and tell me which topic you want to learn next. Athwa just say I'm ready for the drone ground classes. ಕನ್ನಡದಲ್ಲಿ ನಮ್ಮ ದೇಶದ ಒಂದು ಸ್ಮಾರ್ಟ್ ಡ್ರೋನ್ ಕಮ್ಯುನಿಟಿನ ಬಿಲ್ಡ್ ಮಾಡೋಣ. So thank you so much for watching. See you in the next video.